ಹರೇ ಕೃಷ್ಣ. ಜೂನ್ 5 ಪರಿಸರ ದಿನಾಚರಣೆ. ಎಲ್ಲಿ ನೋಡಿದರೂ ಹಚ್ಚ ಹಸಿರು, ಅದು ಹಾಕುವ ಬಟ್ಟೆಗಳಲ್ಲಿ ಮಾತ್ರ. ಆಕೆಗೂ ಆ ದಿನ ಖುಷಿ, ನನ್ನ ಮಕ್ಕಳು ನನಗೋಸ್ಕರ ಏನೋ ಮಾಡ್ತಿದ್ದಾರೆ ಅಂತ. ಆದರೆ ಇದೆಲ್ಲ ಎಷ್ಟು ದಿನ? ಒಂದೇ ದಿನ. ಮೊದಲನೇದಾಗಿ ದಿನಾಚರಣೆಗಳು, ಇದರ ಉದ್ದೇಶ ಏನು? ಸೆಲೆಬ್ರೇಷನ್ ಅಷ್ಟೇನಾ? ಪರಿಸರ ದಿನಾಚರಣೆ ಅಂತ ಹೆಸರಿಟ್ಟು ಸ್ಕೂಲು, ಕಚೇರಿ, ಮನೆ, ರಸ್ತೆ ಬದಿ ಗಿಡಗಳನ್ನು ನೆಟ್ಟು ಮಾರನೇ ದಿನ ಅತ್ತ ತಲೆ ಹಾಕಿ ಕೂಡ ಮಲಗಲ್ಲ. ಗಿಡ ನೆಟ್ಟು ಸೆಲ್ಫಿ ತಕ್ಕೊಂಡು ಸ್ಟೇಟಸ್ಗೆ ಹಾಕ್ಕೊಂಡ್ರೆ ಅವತ್ತಿನ ದಿನಾಚರಣೆ ಕಂಪ್ಲೀಟ್. ಇದು ಹೇಗಿದೆ ಗೊತ್ತಾ? ಮದುವೆ ಮಾಡಿದರೆ ಸಂತಾನೋತ್ಪತ್ತಿ ಮಾಡಬೇಕು, ಮಗು ಹುಟ್ಟಿದ ಮೇಲೆ ನನ್ನ ಮಗು ಅಂತ ಒಂದು ಹೆಸರಿಟ್ಟು ಅದಕ್ಕೆ ನೇಮ್ ಪ್ಲೇಟ್ ಹಾಕಿದರೆ ಮುಗೀತು. ಅದರ ಪಾಲನೆ, ಪೋಷಣೆ, ಅದರ ಜವಾಬ್ದಾರಿ ಬೇಕಾಗಿಲ್ಲ. ಈ ಸಸ್ಯಕುಲ, ಗಿಡ ಮರಗಳು ಮಕ್ಕಳ ಪಾತ್ರವನ್ನು ವಹಿಸುತ್ತೆ. ಅವು ಚಿಕ್ಕವಾಗಿದ್ದಾಗ ಸರಿಯಾದ ಪೋಷಣೆ ಸಿಕ್ಕರೆ ವಯಸ್ಸಾದಾಗ ಸಾಕಿದವರಿಗೆ ಖಂಡಿತ ಆಸರೆ ಆಗುತ್ತೆ. ಆದರೆ ಪಾಲನೆ ಸರಿಯಿಲ್ಲ ಅಂದಾಗ ವೃದ್ಧಾಶ್ರಮಗಳು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಹೊಣೆಗಾರರು ಮಕ್ಕಳೇ ಹೊರತು ಪೋಷಕರಲ್ಲ. ನಮಗೆ ಒಳ್ಳೆ ಗಾಳಿ ಬೇಕು, ಮಳೆ ಬೆಳೆ ಆಗಬೇಕು, ನಾವು ಸಮೃದ್ಧಿ ಜೀವನ ನಡೆಸಬೇಕು. ಆದರೆ ಅದಕ್ಕೆ ಮೂಲವಾದ ಪ್ರಕೃತಿಯ ಪೋಷಣೆ ಮಾತ್ರ ನಮ್ಮ ಜವಾಬ್ದಾರಿ ಅಲ್ಲ. ಪ್ರಕೃತಿನ ತಾಯಿಗೆ ಹೋಲಿಸ್ತಾರೆ. ಪರಿಸರ ದಿನಾಚರಣೆ ದಿನ ಆಕೆಗೆ ಅಂದ ಚಂದ ಮಾಡಿ ಪಟ್ಟಕ್ಕೇರಿಸಿ ಕೊಂಡಾಡೋ ನಾವುಗಳು ಮಾರನೇ ದಿನದಿಂದಲೇ ಆಕೆ ಮೇಲೆ ಅತ್ಯಾಚಾರವೆಸಗಲು ಮುಂದಾಗ್ತೀವಿ. ಇನ್ನು ಪೋಷಕರು ಮಕ್ಕಳಿಗಾಗಿ ಆಸ್ತಿ ಮಾಡಬೇಕು ಅನ್ನೋ ಧ್ಯೇಯ ಇಟ್ಕೊಂಡಿರೋರು ಅದರ ಮೂಲವನ್ನೇ ಕಾಪಾಡದೆ ನಾಶ ಮಾಡ್ತಿದ್ದಾರೆ. ಮೂಲಭೂತವಾಗಿ ಬೇಕಾದ ಗಾಳಿ, ನೀರು, ಆಹಾರವೇ ಇಲ್ಲದೆ ನೀನು ಇಷ್ಟು ಎಕರೆಗಟ್ಟಲೆ ಜಮೀನು ಮಾಡಿ ಬೆಲೆ ಬಾಳುವಂಥ ಬಟ್ಟೆ, ಕಾರು, ಒಡವೆ ಎಷ್ಟಿದ್ರೇನು? ಏನು ಪ್ರಯೋಜನ? ಅನುಭವಿಸಲು ಅವರು ಜೀವಂತವಾಗಿ ಬದುಕಿರ್ಬೇಕಲ್ವೇ? ಎಚ್ಚೆತ್ತುಕೋ ಮಾತೆ, ಮುನಿಯುವ ಮುನ್ನ. ಅಳುವಿನ ಆಕ್ರಂದನ ಆ ತಾಯಿಯದ್ದು, ನಗುವಿನ ಅಟ್ಟಹಾಸ ಈ ಮಕ್ಕಳದ್ದು. ಒಮ್ಮೊಮ್ಮೆ ಗದರುತ್ತಾಳೆ, ಒಮ್ಮೊಮ್ಮೆ ಸೊರಗುತ್ತಾಳೆ. ಎಲ್ಲಿಯವರೆಗೂ ಸಹಿಸುತ್ತಾಳೆ? ಒಡಲಲ್ಲಿರುವ ಕೆಂಡ ಬೆಂಕಿಯಾಗುವವರೆಗೆ, ಆ ಬೆಂಕಿ ಆಕೆಯ ಮಕ್ಕಳನ್ನು ಸುಡುವವರೆಗೆ. ಎಚ್ಚೆತ್ತುಕೋ, ಆಕೆಯ ಒಡಲು ಬರಿದಾಗುವ ಮುನ್ನ. ನಿನ್ನ ಮಕ್ಕಳು ಹಸಿವಿಂದ ಸಾಯುವ ಮುನ್ನ. ಮಕ್ಕಳಿಗಿಂದು ಆಸ್ತಿ ಮಾಡುವ ನೀನು ಆಸ್ತಿಯ ಮೂಲ ಯಾವುದೆಂದು ತಿಳಿದಿರುವೆಯೇನು? ಭೂತಾಯಿಯ ಒಡಲ ಬಗೆಯುವ ರಾಕ್ಷಸನಾಗದಿರು, ಆಕೆಯ ಮಡಿಲ ಕೂಸಾಗಿ ಕಾಯುವ ರಕ್ಷಕನಾಗಿರು. ಇಂದು ನೀ ಆಕೆಯನ್ನು ಪೋಷಿಸಿದರೆ ಸೊಂಪಾಗಿ, ಮುಂದೊಂದು ದಿನ ನಿನ್ನ ಮಕ್ಕಳಿಗೆ ಆಸರೆಯಾಗುವಳು ತಂಪಾಗಿ. ಕಡೆಗಣಿಸದಿರು ಆಕೆಯ ಕೋಪವನ್ನು, ಮರೆಯದಿರು ಅವಳು ತೋರಿದ ಕರುಣೆಯನ್ನು. ಕೊಡು ನಿನ್ನ ಮಕ್ಕಳಿಗೆ ಆಸ್ತಿಯಾಗಿ ಅವಳ ಪ್ರೀತಿಯನ್ನು. ಇಂದು ನೀ ಮಾಡುವ ಪ್ರಕೃತಿಯ ಉಳಿವಿಕೆ ನಿನ್ನ ಮಕ್ಕಳಿಗೆ ಅದೊಂದು ಗಳಿಕೆ. ಮರೆಯೋ ಮುನ್ನ, ಕೊರಗುವ ಮುನ್ನ, ಎಚ್ಚೆತ್ತುಕೋ ಪ್ರಕೃತಿ ಮಾತೆ, ಮುನಿಯುವ ಮುನ್ನ. ಕೃಷ್ಣಾರ್ಪಣಮಸ್ತು.